ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ ದಸರಾ ಹಬ್ಬ ಎಲ್ಲ ಚೆನ್ನಾಗಿ ಮಾಡಿದ್ರಿ ಅನ್ಕೊಳ್ತೀನಿ ನಾವು ಇವತ್ತು 50 ಫೀಟ್ ಹನುಮಂತ ನಗರ ರೋಡ್ ಅಲ್ಲಿ ಇದೀವಿ ಹನುಮಂತ ನಗರ ರೋಡ್ 50 ಫೀಟ್ ರೋಡ್ ಗೆ ಎದುರುಗಡೆನೆ ಕಾಣಿಸುತ್ತೆ ಇದು ತುಪ್ಪದ ದೋಸೆ ಘೀ ದೋಸೆ ಇದರ ಹೆಸರೇ ಅಷ್ಟು ನಾನು ಅದಕ್ಕೆ ಹೇಳಿದೆ ಇಷ್ಟೇನ ಹೆಸರು ಅಂತ ಇಷ್ಟೇ ಅಂದ್ರು ತುಪ್ಪದ ದೋಸೆ ಘೀ ದೋಸೆ ಒಂದು ಪುಟಾಣಿ ಸ್ಮಾಲ್ ಕ್ಯಾಂಟೀನ್ ಅಂತ ಹೇಳಬಹುದು ನೀವು ಆಕ್ಚುಲಿ ಒಂದು ಪುಟಾಣಿ ಜಾಗ ಬಟ್ होता बर्ता अंद्रे ना इनफैक्ट नम निम गए उदय टीवी ना नानु प्रशांत गंगे गौरी अ धारावाहि माता अंत गंगे गौरी धारावाहि सोमवार शनिवार प्रतिदिन सायंकाल आरूवरे बरते नोड़े नोड़ आयता नोड़ता थैंक यू सो अल डबिंग के ना बर्ती आयता डबिंग बंदा नोड़ी नान तुम जन दोसे तोर सो वा वीडियो योचने सो इवते फस्टू ना घी दोसे बरता सूम्ने मेनू नोड़ा पूरी इडली कानस्तो इन्नु डीटेल ऐनेन बेले रुचि हेगिदे तुप्पद दोसेली इवत्तिन वीडियो नल्ली हेल्ता होगतीनि बनी हागिदे पुटाणी घी दोसेली घी दोसे ट्रई माडोण ओके फस्ट नानु घी पुड़ी इडली तगोंडिदीनि अय्यो नानु घी पुड़ी इडली प्राइस नोडलिल्ल 40 इरबहुदेनो गोत्तिल्ल ननगे सूम्ने हेळक होगल्ल आ इल्ले इदेया घी पुड़ी इडली 40 रूपायि करेक्ट आगे नम कहते घी पुड़ी इडली 40 रूपाय चना तुप हाकि चटनी हाकि पुड़ी हाकि साफ्ट आगे ओके गुड नोड़ी अल्वा सख्त साफ्ट इडली बंत सो ऐनू चटनी गिटनी इदे तुप मत पुड़ी हाकोट्रदे टेस्ट मीन सख्त सक्कदा वेरी नाइस वैट चटनी केम चटनी एरडु कोट्टिदारे बिळी चटनी जोते तिंता इदीनि चेन्नागिदे चटनी चेन्नागिदे बेळ्ळुळ्ळि इदे अदर चटनिगे बट सक्कदागिदे इड्ली पुडि तुप्प आहा इष्टे साकु इन्नु चटनी बेकागोदे इल्ल अन्नो तर इदे इदु नोड़ी सख्त साफ्ट लेयरी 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 हिंग्रे नो एर बेर हिंगे मुरद नोड़ी फ्लफी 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 आगे वाले कलर बेरे नोड़ी एस्ट बेल कहते इडली सूपर आए केम चटनी नोड़ टमेटो चटनी ट्राई मैं पुड़ी इोद्रेन अस्ट गोल नन के डामेटिंग आगे पुड़ी चेना स्वल्प जास्ति चटनी तक नोड़ी केम चटनी चेना बट इडली पुड़ी तुपान साकु अना तो स्टार्ट विथ ना तक वाले कल अन्सते सखत है वेरैटी वेरैटी दोसे नोड़े अरे पुड़ी मसाले पुड़ी से घी सेटूल अल नो तटे इडली वन पीस 20 रूपाय रईस बात वन प्लेट 40 रूपाय पुटाणी रोड सो नन अडवाइज़ टू वीलर बंद बेटर नावंत टू वीलर रईस मात इवत पोंगल एंड खाली दोसे सेट दोसे पूरी मूर् पीस 40 रूपाय ओ मध्यान रईस सांबार मुद्दे अरे हेसरु तुप्पद दोसे मध्यान बंद रईस सांबार चपाती मुद्दे कर्ड रईस हाक ऐनू अब 50 रूपाय घी मसाले दोसे 50 रूपाय अंत नोड़ घी मसाल दोसे 50 रुपीस साकु जन निंतर नान नोड़ नो नो डिसाइड वन दिन बंद वीडियो डिसाइड बंदी घी पुड़ी तटे इडली सूपर आगे ओके दोसे क्यू नीवप या तुम जन दोसे आर्डर सो क्यू नी वेट माइक ऑन उपिट तक नान नो उपिट कलर ऐसा बेरे कहते वैटू इलालू नईस बट तण्गे बस बट टेक्स्चर चेना अन्स्ता नम क्यारे हाकदार अली इन ससवे का हसी मेणिनका करवेन सोपूरणे को बरी उपिट तीन रही चना शुंठि बंतु नं ना दुड पीस हाँ नो शुंठि चना हाक ಶುಂಠಿ ಇಷ್ಟಪಡೋರು ನಂತರ ಹಾಗೆ ತಿನ್ನಬಿಡಬಹುದು ಇಲ್ಲ ಅಂದ್ರೆ ಸೈಡ್ ಗೆ ತೆಗೆದಿಡಬೇಕಾಗುತ್ತೆ
ಉಪ್ಪು ಚೆನ್ನಾಗಿದೆ, ತುಂಬಾ ಮೈಲ್ಡ್ ಆಗಿ ಜಾಸ್ತಿ ಜಿಡ್ಡಿಲ್ಲ, ಉಪ್ಪು ಕಾರಣ ತುಂಬಾ ಹದವಾಗಿದೆ, ಶುಂಠಿ ಘಮ ಚೆನ್ನಾಗಿ ಬರ್ತಾ ಇದೆ ಥ್ರೂ ಔಟ್ ಉಪ್ಪಿಟ್ಟು, ರುಚಿಯಾಗಿದೆ, ಒಂಥರ ಮನೆಯಲ್ಲಿಯೇ ತಿನ್ನಂಗಿದೆ ಆಕ್ಚುಲಿ. ಚೆನ್ನಾಗಿದೆ ಉಪ್ಪಿಟ್ಟು, ಖಾರ ಖಾರವಾಗೇನಿಲ್ಲ. ಕರ್ಬೇವಿನ ಸೊಪ್ಪು, ಉದ್ದಿನ ಬೇಳೆ, ಕ್ಯಾರೆಟು, ಕಡಲೆ ಬೇಳೆ ಹಾಕಿಲ್ಲ ಅವರು, ಉದ್ದಿನ ಬೇಳೆ ಒಗ್ಗರಣೆ ಕೊಟ್ಟಿದ್ದಾರೆ. ಇಲ್ಲ ಕಡಲೆ ಬೇಳೆನೂ ಹಾಕಿದ್ದಾರೆ, ಕಡಲೆ ಬೇಳೆನೂ ಇದೆ. ಇದು ನಿಮ್ಗೆ ಎಕ್ಸಾಕ್ಟ್ ಆಗಿ ಎಲ್ಲಿ ಬರುತ್ತೆ ಅಂದ್ರೆ, ಈ ತುಪ್ಪದ ದೋಸೆ ನಿಮ್ಗೆ ಪಿ ಎಸ್ ಕಾಲೇಜ್ ನಿರ್ಮಲ ಸ್ಟೋರ್ಸ್ ಬಸ್ ಸ್ಟಾಪ್ ಗೊತ್ತಲ್ಲ, ಆ ಬಸ್ ಸ್ಟಾಪ್ ಹತ್ರನೇ ಈ ತುಪ್ಪದ ದೋಸೆ ಕಾಣಿಸುತ್ತೆ ನಿಮ್ಗೆ ಅಲ್ಲಿಂದ. ಸೊ ಇಲ್ಲಿ ದೋಸೆನೇ ಫೇಮಸ್ ಅನ್ಸುತ್ತೆ, ಬಟ್ ಇಡ್ಲಿ ತುಂಬಾ ಚೆನ್ನಾಗಿತ್ತು ನಾನು ತಗೊಂಡಿದ್ದು. ಆ್ಯಂಡ್ ತುಂಬಾ ಜನ ಪಲಾವ್ ತಿಂತ ಇದ್ದಾರೆ, ಸೊ ಪಲಾವ್ ಹೇಗಿದೆಯೋ ಗೊತ್ತಿಲ್ಲ ನನಗೆ, ರೈಸ್ ಬಾತು ಜಾಸ್ತಿ ಓಡುತ್ತೆ ಅನ್ಸತ್ತೆ. ಒಂದು ಪುಟಾಣಿದು ಕಾಣಿಸ್ತಾ ಇದೆಯಲ್ಲ ನಿಮ್ಮ ಹಿಂದೆ, ಪುಟಾಣಿದನ್ನ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ವಿಚ್ ಇಸ್ ಗುಡ್. ಫುಲ್ ಬ್ಯುಸಿಯಾಗಿ ದೋಸೆ ಮೇಲೆ ದೋಸೆ, ದೋಸೆ ಮೇಲೆ ದೋಸೆ ಹಾಕಿದ್ರು, ರೈಸ್ ಬಾತ್ ಎಲ್ಲ ಖಾಲಿ ಆಯ್ತು, ಇವಾಗ ದೋಸೆ ಬಾಕಿ ಇದೆ, ಇಡ್ಲಿ ಆಗ್ತಾ ಇದೆ ಮತ್ತೆ ಫ್ರೆಶ್ ಆಗಿ. ನಮಸ್ತೆ, ತಮ್ಮ ಹೆಸರೇನು? ಪ್ರವೀಣ್. ಪ್ರವೀಣ್ ಅವರೇ, ಇದ್ರ ಟೈಮಿಂಗ್ಸ್ ಏನು ಗೀ ದೋಸೆದು? 7 ಗಂಟೆಯಿಂದ 12:30, ಸಂಜೆ 4 ರಿಂದ ರಾತ್ರಿ 10. ಮತ್ತೆ ಅಲ್ಲಿ ಮಧ್ಯಾಹ್ನ ಊಟದೆಲ್ಲ ಹಾಕಿದ್ದೀರಾ, ಸಾಂಬಾರು ಮುದ್ದೆ, ಅದ್ ಯಾವಾಗ ಸಿಗತ್ತೆ? 12:00 ಓ 12. ಸೊ ಬೆಳಗ್ಗೆ ದೋಸೆ ಮತ್ತೆ ಸಾಯಂಕಾಲ ದೋಸೆ, ಮಧ್ಯಾಹ್ನ ಮಾತ್ರ ರೈಸು ಅದೆಲ್ಲ. ಓ ಸರಿ ಸರಿ. ಯಾವತ್ತಾದ್ರೂ ರಜಾ ಇದೆಯಾ ಪ್ರವೀಣ್? ಭಾನುವಾರ ಹಾಫ್ ಡೇ ಅಂದ್ರೆ ಬೆಳಗ್ಗೆ 7:00 to 1:00 ತನಕ ಮಾತ್ರ ಇರ್ತೀರಾ, ಮಿಕ್ಕಿದಿನ ಎಲ್ಲ ಆಲ್ಮೋಸ್ಟ್ ಬೆಳಗ್ಗೆ 7:00 ರಾತ್ರಿ 10 ಗಂಟೆ ತನಕ ಇರ್ತೀರಾ. ಇನ್ ನಿಮ್ದೇನಾಯ್ದು? ನಿಮ್ದೇನಾಯ್ದು? ವೆರಿ ನೈಸ್. ಇದಕ್ ಮುಂಚೆ ನಿಮ್ಮ ಫುಡ್ ಇಂಡಸ್ಟ್ರಿನಲ್ಲಿ ಏನಾದ್ರೂ ಇತ್ತ ಅನುಭವ? ಅವ್ರು ಫುಲ್ ಬಿಸಿ ಬಿಸಿ ಆಗಿ ಬಿಸಿ ಬಿಸಿ ಆಗಿ ನಾನು ದೋಸೆ ಹಾಕ್ಲ ನಿಮ್ ಹತ್ರ ಮಾತಾಡ್ಲ ಅಂತ ಯೋಚನೆ ಮಾಡ್ತಾ ಇದಾರಲ್ವಾ? ಎನಿವೇಸ್, ನನಗಂತೂ ನೋಡಿ ಈಗ ಅಲ್ಲಿ ಪುದೀನೋ, ಹಾ ಗೀ ಪುಡಿ ಪುದೀನೋ ಮಸಾಲೆ ದೋಸೆ ರೆಡಿ ಆಗ್ತಾ ಇದೆ ನನ್ಗೆ. ಘೀ ಪುಡಿ ಪುದೀನಾ ಮಸಾಲೆ ದೋಸೆ ನೋಡಿ, ಆಹಾ ಚೆನ್ನಾಗಿ ಪುದೀನಾ ಮಸಾಲೆ ಹಾಕಿ, ಚಟ್ನಿ ಪುಡಿ ಹಾಕಿ, ಆಲೂಗಡ್ಡೆ ಪಲ್ಯ ಹಾಕಿ ಕೊಟ್ಟಿದ್ದಾರೆ. ನಾನು ಸ್ವಲ್ಪ ರೋಸ್ಟ್ ಮಾಡ್ಬೋದಿತ್ತು, ನಾನು ರೋಸ್ಟ್ ಅಂತ ಹೇಳ್ಬೇಕಿತ್ತೇನೋ, ಇನ್ನೊಂಚೂರು ರೋಸ್ಟ್ ಮಾಡ್ಬೋದಿತ್ತು, ಪಾಪ ತುಂಬ ಬ್ಯುಸಿ ಇದ್ದಾರೆ ಸೊ ಹಾಗಾಗಿ ಇರೋ ಅಷ್ಟೇ. ಮೇಲ್ಗಡೆ ತುಪ್ಪ ಅಲ್ಲ, ಒಳಗಡೆ ತುಪ್ಪ ಹಾಕಿದ್ದಾರೆ, ಸೊ ಮೇಲ್ಗಡೆ ನಿಮ್ಗೇನು ಜಿಡ್ ಅನ್ಸಲ್ಲ. ಇಲ್ಲಿ ನೋಡಿ, ಮೇಲ್ಗಡೆ ಒಂಚೂರು ಜಿಡ್ ಅನ್ಸಲ್ಲ, ಚೂರು ಜಿಡ್ಡಿಲ್ಲ ಮೇಲ್ಗಡೆ. ಓಕೆ, ಚೆನ್ನಾಗಿ ಆಲೂಗಡ್ಡೆ ಪಲ್ಯಕ್ಕೆ ಕರ್ವೇನ್ ಸೊಪ್ಪು ಚೆನ್ನಾಗಿ ಕಾಣಿಸ್ತಾ ಇದೆ ನನಗೆ. ಇನ್ನೊಂದು ಬೈಟ್ ತಗೋಬೇಕು, ಗೊತ್ತಾಗ್ಲಿಲ್ಲ ನನಗೆ. ಸ್ವಲ್ಪ ಸೈಡಲ್ಲಿ ಕ್ರಿಸ್ಪಿ ಇರೋ ಪೋರ್ಷನ್ ತಗೊಂಡಿದ್ದೀನಿ ನೋಡೋಣ. ಏನಂದ್ರೆ ದೋಸೆ ಕ್ರಿಸ್ಪಿ ಇರಬೇಕು, ಅವಾಗ ಒಂಥರ ತಿನ್ನಕ್ ಮಜ್ಜಾ ಅನ್ಸುತ್ತೆ. ಇದು ಕೈಂಡ್ ಆಫ್ ಸೆಟ್ ದೋಸೆ ಅಥವಾ ಖಾಲಿ ದೋಸೆ ಅಂತ ಬಿಡುತ್ತೆ, ಸಾಫ್ಟ್ ಇದ್ಬಿಟ್ರೆ. ಸೈಡಲ್ಲಿ ಆಲೂಗಡ್ಡೆ ಪಲ್ಯ, ಪುದೀನ ಎಲ್ಲ ಒಟ್ಟಿಗೆ ಸಿಕ್ಕಿದೆ ಇದರಲ್ಲಿ. ಈ ದೋಸೆ ಇವರು ಇನ್ನೊಂಚೂರು ಕ್ರಿಸ್ಪಿ ಮಾಡ್ಕೊಟ್ಬಿಟ್ಟಿದ್ರೆ ತಿನ್ನಕ್ಕೆ ಇದು ನೆಕ್ಸ್ಟ್ ಲೆವೆಲ್ಗೆ ಹೋಗಿರೋದು, ಸಕ್ಕತ್ತಾಗಿದೆ. ಆಮೇಲೆ ಇಲ್ಲಿ ಇವತ್ತು ಒಂಚೂರು ಲೆಕ್ಕಾಚಾರ ಹೆಚ್ಚು ಕಡಿಮೆ ಆದಂಗು ಇದೆ ಅಂದ್ರೆ, ಪಾಪ ಒಂದು ಅಂದಾಜಲ್ಲಿ ಇವಾಗ ಇಲ್ಲಿಗೆ ನಾವು ಒಂದು ಅಂದಾಜಲ್ಲಿ ಮಾಡ್ತೀವಲ್ವಾ ಇಷ್ಟು ಜನ ಬರಬಹುದು ಅಂತ. ಒಂದೊಂದ್ಸಲ ಸಡನ್ ಆಗಿ ಹೆಚ್ಚು ಜನ ಬಂದಾಗ ಅವ್ರಿಗೇನಿಲ್ಲ, ಹೋಗಿ ಅನ್ನಕ್ಕೂ ಆಗಲ್ಲ, ಮಾಡ್ಕೊಡೋಕೆ ಇಲ್ಲಿರೋದಿಲ್ಲ. ಸೊ ಒಂದ್ ಸ್ವಲ್ಪ ಸಣ್ಣ ಪುಟ್ಟ ಅಡ್ಜಸ್ಟ್ಮೆಂಟ್ಸ್ ಆಗತ್ತಲ್ಲ, ಆ ತರ ಒಂದ್ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಆಗಿ ಬ್ಯಾಟರ್ ಆದಂಗಿದೆ ಇವಾಗಿದ್ದು. ಬಟ್ ಜೆನ್ಯೂನ್ಲಿ ಇಷ್ಟು ಜನ ತಿಂತಾ ಇರೋದು ನೋಡಿದ್ರೆ, ಅಥವಾ ಇದಕ್ಕೆ ಮುಂಚೆ ಎಲ್ಲರೂ ಮಸಾಲೆ ದೋಸೆಗಳು ತಗೊಂಡಿದ್ದೀನಿ ನೋಡಿದ್ನಲ್ಲ, ದಟ್ ವಾಸ್ ಲುಕಿಂಗ್ ವೆರಿ ವೆರಿ ಗುಡ್. ಅದೆಲ್ಲ ನಿಜವಾಗ್ಲೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮ್ ಲಕ್ಕು ಒಂಚೂರು ಅಡ್ಜಸ್ಟ್ಮೆಂಟ್ ದೋಸೆ ಸಿಕ್ಕಿದೆ ನಮಗೆ, ಪರವಾಗಿಲ್ಲ ಅಡ್ಜಸ್ಟ್ ಮಾಡ್ಕೊಳ್ತೀವಿ, ಚೆನ್ನಾಗಿ ಮಾಡ್ತಾರೆ ಇಲ್ಲಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ನನಗೆ.
ಇನ್ನೊಂದ ಸಲ ಯಾವಾಗಲಾದರೂ ಬಂದು ಕ್ರಿಸ್ಪಿ ಕ್ರಿಸ್ಪಿ ಮಸಾಲಾ ದೋಸೆ ತಿನ್ನಬೇಕು ಅನ್ನೋ ಆಸೆ ನನಗೆ ಉಳಿದಿದೆ ಇವಾಗಿನ್ನು. ಘೀ ತಟ್ಟೆ ಇಡ್ಲಿ ತಗೊಂಡೆ ನಾನು. ಘೀ ತಟ್ಟೆ ಇಡ್ಲಿ ಬಂದು 30 ರೂಪಾಯಿ, ಪ್ಲೇನ್ ತಟ್ಟೆ ಇಡ್ಲಿ ತಗೊಂಡ್ರೆ 20 ರೂಪಾಯಿ. ಓಕೆ, ಕೆಂಪು ಚಟ್ನಿ ಖಾಲಿಯಾಗಿದೆ, ಸೊ ನಾನು ಒಂಚೂರು ಆಲೂಗಡ್ಡೆ ಪಲ್ಯ ಹಾಕಿಸ್ಕೊಂಡೆ ವಿತ್ ವೈಟ್ ಚಟ್ನಿ. ವೈಟ್ ಚಟ್ನಿ ಅಂದರೆ ಹುರುಗಡ್ಲೆ ಚಟ್ನಿ. ನನಗೆ ಇವ್ರ ಇಡ್ಲಿ ತುಂಬ ಇಷ್ಟ ಆಯ್ತಪ್ಪ ನೋಡಿ, ಬಟ್ ಟೆಕ್ಸ್ಚರ್ ಏನು ಸಾಫ್ಟ್ ಆಗಿದೆ ಗೊತ್ತಾ, ಅದು ಇವಾಗ ಬಿಸಿ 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 ಆಗ ಬಿಸಿ ಬಿಸಿಯಾಗಿ ಆಯಿತು. ಸೊ ಅದನ್ನು ಮತ್ತೆ ಬಿಸಿ ಬಿಸಿ ಇಡ್ಲಿ ಆಸೆಗೋಸ್ಕರ ಮತ್ತೆ ಒಂದು ಇಡ್ಲಿ ತಗೊಂಡಿದ್ದೀವಿ, ನಾನು ಅರ್ಧ ಪ್ರಶಾಂತ ಅರ್ಧ ತಿನ್ನಕ್ಕೆ, ವಿತ್ ಆಲೂಗಡ್ಡೆ ಪಲ್ಯ ಚಟ್ನಿ. ಇಡ್ಲಿ ಮಾತ್ರ ಸೂಪರ್ ಆಗಿದೆ. ತುಪ್ಪ ಹಾಕಿಸ್ಕೊಳ್ಳಿ ಆಯ್ತಾ, ತುಪ್ಪ ಹಾಕಿಸ್ಕೊಳ್ಳೋದು ಮರಿಬೇಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಪ್ಲೀಸ್. ನೀವಿನ್ನು ಅಕಸ್ಮಾತ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಷ್ಟೋ ಸಲ ಏನಾಗುತ್ತೆ ವೀಡಿಯೋ ನೋಡ್ತಾ ಇರ್ತೀವಿ, ಆದರೆ ಸಬ್ಸ್ಕ್ರೈಬ್ ಮಾಡಬೇಕು ಅನ್ನೋದು ಜ್ಞಾಪಕನೇ ಇರೋದಿಲ್ಲ, ಅಥವಾ ಯಾಕೆ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಅನ್ಸ್ಬಹುದು. ಡೆಫಿನೆಟ್ ಆಗಿ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ತುಂಬ ಹೆಲ್ಪ್ ಆಗುತ್ತೆ. ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಒಂದು ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನೀವು ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿಬಿಟ್ಟಿದ್ರೆ ಅದನ್ನು ಪ್ರೆಸ್ ಮಾಡಕ್ಕೆ ಹೋಗ್ಬೇಡಿ. ಓಕೆನಾ, ಮಾಡ್ತೀರ ತಾನೆ? ಗುಡ್ ಗುಡ್. ಓಕೆ, ಹನುಮಂತ ನಗರ 50 ಫೀಟ್ ರೋಡ್ ಹತ್ರ ಇರುವಂತಹ ಘೀ ದೋಸೆ. ಇನ್ನು ನಿಮಗೆ ಲ್ಯಾಂಡ್ ಮಾರ್ಕ್ ಸಮೇತ ಹೇಳಬೇಕು ಅಂದ್ರೆ PS ಕಾಲೇಜ್ ನಿರ್ಮಲಾ ಸ್ಟೋರ್ಸ್ ಬಸ್ ಸ್ಟ್ಯಾಂಡ್ ಏನಿದೆ ಅದರ ಹತ್ರನೇ ಇದೆ ಈ ಘೀ ದೋಸೆ. ಇಲ್ಲಿ ಬಂದು ನಾವಿವತ್ತು ತಟ್ಟೆ ಇಡ್ಲಿ, ಉಪ್ಪಿಟ್ಟು, ದೋಸೆ, ಪುದೀನಾ ಪುಡಿ, ಮಸಾಲೆ ದೋಸೆ ತಿಂದ್ವಿ, ಎಲ್ಲನೂ ಚೆನ್ನಾಗಿತ್ತು. ನನ್ನ ಫೇವ್ರೆಟ್ ತುಂಬಾ ಇಷ್ಟ ಆಗಿದ್ದು ಅಂದ್ರೆ ತಟ್ಟೆ ಇಡ್ಲಿ. ಘೀ ಪುಡಿ ಇಡ್ಲಿನೂ ಚೆನ್ನಾಗಿತ್ತು, ಘೀ ತಟ್ಟೆ ಇಡ್ಲಿನೂ ಸಖತ್ತಾಗಿತ್ತು, ಉಪ್ಪಿಟ್ಟು ಚೆನ್ನಾಗಿತ್ತು, ದೋಸೆನೂ ಚೆನ್ನಾಗಿತ್ತು. ಸೊ ನನಗೆ ಅನ್ನಿಸ್ತಾ ಇತ್ತು ಘೀ ದೋಸೆ ಅನ್ನೋ ಬದಲು ಘೀ ಇಡ್ಲಿ ಅಂತ ಇಟ್ಬಿಡ್ಬೇಕಿತ್ತು ಅಂತ, ಬಿಕಾಸ್ ಇಡ್ಲಿ ನನ್ನ ಫೇವ್ರೇಟು. ಎನಿವೇಸ್, ಖಂಡಿತವಾಗ್ಲೂ ನೀವು ಇಲ್ಲಿ ಬಂದು ಒಂದ್ಸಲ ಟ್ರೈ ಮಾಡಬಹುದು. ಹನುಮಂತ ನಗರ ಸುತ್ತಮುತ್ತ ಇರುವಾಗ ಒಂದ್ಸಲ ಪ್ಲಾನ್ ಮಾಡಿ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ರಾತ್ರಿ ತನಕ ತೆಗ್ದಿರುತ್ತೆ, ಬಟ್ ಮಧ್ಯಾಹ್ನ ಬಂದ್ರೆ ಊಟದ ಸಮಯ, ಅವಾಗ ದೋಸೆ ಇರಲ್ಲ ನಿಮಗೆ. ರೈಸ್ ಪಾತ್ರಗಳು, ಅನ್ನ ಸಾಂಬಾರು ಈ ತರದ ಸಿಗತ್ತೆ. ಓವರ್ಆಲ್ ನಾನು ಇವರಿಗೆ 5 ಗೆ 4.3 ಕೊಡ್ತೀನಿ. ರುಚಿ ಚೆನ್ನಾಗಿದೆ, ಬೆಲೆ ತುಂಬಾನೇ ಚೆನ್ನಾಗಿದೆ, ಪಾಪ ಪಾಕೆಟ್ ಫ್ರೆಂಡ್ಲಿ ಆಗೇ ಇದೆ. ಅಂಡ್ ನಿಮಗೆ ಗೊತ್ತಿದೆ ಚಿಕ್ಕ ಜಾಗ ಅನ್ನುವಾಗ ಶುಚಿನ ಮೇಂಟೈನ್ ಮಾಡೋದಕ್ಕೆ ಎಷ್ಟು ದೊಡ್ಡ ಟಾಸ್ಕ್ ಆಗಿರುತ್ತೆ ಅಂತ. ಸೊ ಎಸ್, ಓವರ್ಆಲ್ ನನ್ನ ಎಕ್ಸ್ಪೀರಿಯನ್ಸ್ನ ನಾನು ಇವತ್ತು ನಿಮಗೆ ಶೇರ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಓಹೋ ಹೋ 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 ಹೋ, ಗೊತ್ತಾಗ್ತಾ ಇದೆಯಲ್ಲ ಇದು ಎಂಥ ಮೈನ್ ರೋಡ್ ಅಂತ. ಸ್ವಲ್ಪ ಯಾವಾಗ ನಾನು ಒಂದು ಹೆಜ್ಜೆ ಹಿಂದೆ ಹೋದರೆ ಅಷ್ಟೇ ಗಾಡಿಗಳು. ಎನಿವೇಸ್, ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ನಾನು ನಿಮಗೆ ಸಿಗ್ತೀನಿ ಅಲ್ಲಿ ತನಕ. ಟಡಾ, ಬಾಯ್ ಬಾಯ್, ಲವ್ ಯು ಆಲ್. ಈ ನಿಮ್ಮ ರೂಪಾ ಪ್ರಭಾಕರ್ ಕಡೆಯಿಂದ ಸೈನ್ ಆಫ್.